Subscribe now and press the bell icon. Never miss an update. ನಮಸ್ತೆ ಎಲ್ಲ ವೀಕ್ಷಕರೇ, ನಾನು ನಿಮ್ಮ ಹರೀಶ್. ವೀಕ್ಷಕರೇ, ಇವತ್ತು ಬಂದುಬಿಟ್ಟು ಭಾಳಷ್ಟು ಜನಕ್ಕೆ ಮನೆಯಲ್ಲೇ ನೀವು ಯಾವ ರೀತಿ ಕಫ, ಕೆಮ್ಮು, ಶೀತ, ನೆಗಡಿ ಆಗಿರುತ್ತೆ, ಸೀನ್ ಬರ್ತಾ ಇರುತ್ತೆ, ಮತ್ತು ವೀಸಿಂಗ್ ಪ್ರಾಬ್ಲಮ್ ಅಂದರೆ ಉಸಿರಾಡೋ ತೊಂದರೆ, ವೀಸಿಂಗ್ ಇರುತ್ತೆ, ಮತ್ತು ಅಸ್ತಮಾ ಮತ್ತು ಬ್ರಾಂಕೈಟಿಸ್ ಇನ್ಫೆಕ್ಷನ್ ಯಾರಿಗಿರುತ್ತೆ ಅವರು ಬಂದುಬಿಟ್ಟು ಮನೆಯಲ್ಲೇ ಒಂದು 7 ದಿನ ಈ ಕಷಾಯ ಮಾಡಿ ಕುಡಿಯೋದ್ರಿಂದ ತುಂಬ ಉಪಯೋಗ ಇದೆ. ಅವ್ರಿಗೆ ಪ್ರತಿಯೊಂದು ಈ ಒಂದು 7ರಿಂದ 8 ದಿನ ಮಾಡ್ಕೊಂಡು ಕುಡಿದ್ರೆ ಕಂಪ್ಲೀಟಾಗಿ ಅವ್ರಿಗೆ ಈ ಕಫ ಬರೋದು, ಯಾವಾಗಲೂ ಸೀನ್ ಬರೋದು ಮತ್ತು ಈ ಬ್ರಾಂಕೈಟಿಸ್ ಇನ್ಫೆಕ್ಷನ್ ಏನಂತಾರೆ ಅದೆಲ್ಲ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಇನ್ನೊಂದು ಬಂದುಬಿಟ್ಟು ಭಾಳಷ್ಟು ಜನಕ್ಕೆ ಅಸ್ತಮಾ ಪ್ರಾಬ್ಲಮ್ ಇದೆ, ಅವ್ರಿಗೆ ಸೈನಸ್ ಕೂಡ ಇವಾಗ ಸ್ಟಾರ್ಟ್ ಆಗಿದೆ, ಸುಮಾರು ಜನಕ್ಕೆ ಸೈನಸ್ ಕೂಡ ಇದೆ. ಸೊ ಈ ರೀತಿ ಕಷಾಯ ಮಾಡಿ ಕುಡಿಯೋದ್ರಿಂದ ಆ ಸೈನಸ್ನೂ ಕೂಡ ಕಂಟ್ರೋಲ್ ಮಾಡ್ಕೋಬೋದು. ಮತ್ತು ಬರೋಕ್ಕಿಂತ ಮುಂಚೆನೇ ಇವೆಲ್ಲ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಮತ್ತು ಇನ್ನೊಂದು ಬ್ರೀತಿಂಗ್ ಪ್ರಾಬ್ಲಮ್ಮು, ಉಸಿರಾಡೋದು ತೊಂದರೆ ಯಾರಿಗಿದೆಯೋ ಅವ್ರಿಗೆ ಈ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಉಪಯೋಗ ಇದೆ. ದಯವಿಟ್ಟು ಈ ವಿಡಿಯೋನ ತಪ್ಪದೆ ನೋಡಿ, ಪೂರ್ತಿ ವಿಡಿಯೋ ನೋಡಿ ಈ ಒಂದು ಕಷಾಯ ಮಾಡಿಕೊಂಡು ಮನೇಲಿ ನೀವು ಯಾವ ರೀತಿ ಕುಡಿಬೇಕು ಅಂತ ನಾನು ಇವತ್ತು ತಿಳಿಸ್ಕೊಡ್ತೇನೆ. ಅದಕ್ಕೆ ಏನೆಲ್ಲ ಬೇಕು ಅಂತ ನಾನು ಇವತ್ತು ತಿಳಿಸ್ಕೊಡ್ತೇನೆ. ಫಸ್ಟು ಬಂದುಬಿಟ್ಟು ನಿಮಗೆ ಇವತ್ತು 1 ಇಂಚಷ್ಟು ದಾಲ್ಚಿನ್ನಿ ಚಕ್ಕೆ ತೊಗೋಬೇಕಾಗುತ್ತೆ, 1 ಇಂಚು, ಓಕೆನಾ. ಹಾಗೆ ಲವಂಗ ಎಷ್ಟು ತೊಗೋಬೇಕು, ಲವಂಗ ಮಗುಗಳು ಎಷ್ಟು ತೊಗೋಬೇಕು ಅಂದರೆ ಒಂದು 12ರಿಂದ 13 ತೊಗೊಳ್ಳಿ. ಹಾಗೆ ಬೆಳ್ಳುಳ್ಳಿ ಕೂಡ ಒಂದು 12 ತೊಗೋಬೇಕಾಗತ್ತೆ, 12ರಿಂದ 13. ಹಾಗೆ 1 ಇಂಚಷ್ಟು, ಒಂದು 5 ಗ್ರಾಮಷ್ಟು ಹಸಿ ಶುಂಠಿ ಬೇಕಾಗುತ್ತೆ, ಇದನ್ನು ತೊಗೋಬೇಕು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಬೇಕಾಗುತ್ತೆ. ಹಾಗೆ ಒಂದು 1/4 ಸ್ಪೂನಷ್ಟು ಮೆಣಸು, ಈ ಮೆಣಸು ಕೂಡ ಬೇಕು. 1 ಅಥವಾ 2 ಚಿಟಿಕೆ ಅರಿಶಿನ, ಟರ್ಮರಿಕ್ ಪೌಡರು ಇದು ಬೇಕಾಗುತ್ತೆ. ಹಾಗೆ ನಿಮಗೆ ಹಿಪ್ಪಲಿ ಕೂಡ ಬೇಕು. ಇಲ್ಲಿ ನಾನು ಹಿಪ್ಪಲಿ ಪೌಡ್ರ್ ಡೈರೆಕ್ಟ್ ತಂದಿದ್ದೀನಿ. ಈ ಹಿಪ್ಪಲಿ ಪೌಡ್ರ್ ಎಷ್ಟಪ್ಪ ಅಂದರೆ ಬರೀ 1/4 ಸ್ಪೂನಷ್ಟು ಮಾತ್ರ ಹಾಕೋಬೇಕು. ಈ ಹಿಪ್ಪಲಿ ಯಾಕಪ್ಪ, ಏನಪ್ಪ ಇದ್ರ ಉಪಯೋಗ ಅಂದರೆ ಹಿಪ್ಪಲಿ ಬಂದು ಶ್ವಾಸಕೋಶ ತೊಂದರೆ ಏನೆಲ್ಲ ಇದ್ದರೆ ಕಡಿಮೆ ಮಾಡುತ್ತೆ. ಅಂದರೆ ಉಸಿರಾಟದ ತೊಂದರೆ ಇದ್ದರೆ ಮತ್ತು ಕೆಮ್ಮಿದ್ದರೆ ಈ ಹಿಪ್ಪಲಿ ಬಂದ್ಬಿಟ್ಟು ಕಡಿಮೆ ಮಾಡುತ್ತೆ. ಹಾಗೆ ಸೊಪ್ಪುಗಳು ಯಾವ್ದು ಬೇಕು ಅಂತ, ಮುಖ್ಯವಾಗಿ ತುಳಸಿ ಗೊತ್ತು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ತುಳಸಿ. ಸೊ ಇದು ಭಾಳಷ್ಟು ಜನ ಬಳಸೋರು ಈ ನಡುವೆ ಕಡಿಮೆ ಆಗಿಬಿಟ್ಟಿದೆ. ಮನೆ ಮುಂದೆ ಪ್ರತಿಯೊಬ್ಬರು ಮನೆ ಮುಂದೆ ಮುಂಚೆ ತುಳಸಿ ಇರೋದು, ಇವಾಗ ಎಲ್ಲೂ ಸರಿಯಾಗಿ ಕಾಣ್ತಾ ಇಲ್ಲ. ಇದ್ರ ಬಗ್ಗೆ ಗೊತ್ತಿರೋರು ಮಾತ್ರ ತುಳಸಿನ ಬೆಳೆಸ್ತಾರೆ, ಬರೀ ಪೂಜೆಗಂತಲ್ಲ, ಇದ್ರ ಉಪಯೋಗ ತುಂಬಾ ಇದೆ. ಇದನ್ನು ರೆಗ್ಯುಲರಾಗಿ ಬಳಸೋದ್ರಿಂದ ಕ್ಯಾನ್ಸರ್ ಕೂಡ ಬರಲ್ಲ ತುಳಸಿ ಬಳಸೋದ್ರಿಂದ. ಈ ತುಳಸಿ ಇದು ಕೂಡ ಕೆಮ್ಮು ಕಡಿಮೆ ಮಾಡುತ್ತೆ, ಶೀತನ ಕಡಿಮೆ ಮಾಡುತ್ತೆ ತುಳಸಿ. ಹಾಗೆ ಪುದೀನ ತೊಗೋಬೇಕು. ತುಳಸಿ ಎಷ್ಟಪ್ಪ ಬೇಕು ಅಂದರೆ ಒಂದು 5ರಿಂದ 10 ಎಲೆ ತೊಗೊಳ್ಳಿ. ಪುದೀನ ಬಂದು ಕೂಡ ಅಷ್ಟೇ, ಒಂದು 5ರಿಂದ 10 ಎಲೆ ಪುದೀನ ತಗೊಳ್ಳಿ. ಮತ್ತು ನಿಮಗೆ ಇನ್ನೊಂದು ಪಾಲಕ್ ಸೊಪ್ಪಿನ ಎಲೆ ಎಷ್ಟಪ್ಪ ಬೇಕು ಅಂದರೆ ಒಂದು 3 ಎಲೆ ಬೇಕು, 2ರಿಂದ 3 ಎಲೆ ಬೇಕಾಗುತ್ತೆ. ಇದರಿಂದ ಒಂದು ಕಷಾಯ ಮಾಡ್ಕೋಬೇಕು. ಇದಕ್ಕೆ ನೀರು ಎಷ್ಟಪ್ಪ ಬೇಕು ಅಂದರೆ 1 ಲೀಟರ್ ನೀರು ಬೇಕಾಗುತ್ತೆ, 1 ಲೀಟರ್ ನೀರು ಬೇಕು ನಿಮಗೆ. ನೀವು ಇದನ್ನೆಲ್ಲ ಪುಡಿ ಮಾಡ್ಕೋಬೇಕು, ಅಂದರೆ ಕಲ್ಲಲ್ಲಿ ಚೆನ್ನಾಗಿ ಜಜ್ಕೊಂಡು ಸ್ವಲ್ಪ ನುಣ್ಣಗೆ ಮಾಡ್ಕೋಬೇಕಾಗುತ್ತೆ. ಸೊ ಮಿಕ್ಸಿಲೂ ಮಾಡ್ಕೋತಾರೆ, ಬಟ್ ಈ ಥರ ಕಲ್ಲಲ್ಲಿ ಮಾಡಿಕೊಂಡ್ರೆ ತುಂಬ ಉಪಯೋಗ ಇದೆ. ನಮ್ಮ ಹಳೆಯ ಕಾಲದ ಪದ್ಧತಿಯನ್ನು ದಯವಿಟ್ಟು ಇದನ್ನು ಪಾಲಿಸಿ ಅಂತ ಹೇಳ್ತಾ ಇವತ್ತು ಕಲ್ಲಲ್ಲೇ ಮಾಡೋಣ. ಫಸ್ಟು ಮೆಣಸು, ಜೀರಿಗೆ ಇದೆಲ್ಲ ಮಿಕ್ಸ್ ಮಾಡಿ, ಚಕ್ಕೆ ಕೂಡ ಎಲ್ಲ ಇದೆ. 1ರಿಂದ 2 ನಿಮಿಷ ಮಾಡಿದ್ರೆ ಸಾಕು, ಎಲ್ಲ ನುಣ್ಣು ಪುಡಿ ಆಗಿಬಿಡುತ್ತೆ. ಸಪ್ರೇಟ್ ಹಾಕೋ ಮಾಡ್ಕೋಬೋದು ನೀವು, ಬಟ್ ನಾನೆಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇದ್ದೇನೆ. ಇದನ್ನು ನೋಡಿ, ಈಗ ಪುಡಿ ಆಯಿತು. ಇದೆಲ್ಲ ಕೂಡ ಈ ಮೆಣಸು ಏನಿದೆ ಮತ್ತು ಈ ಜೀರಿಗೆ ಮತ್ತು ನೀವು ಲವಂಗ, ಇದೆಲ್ಲ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡೋದಲ್ಲದೆ ಇದು ಮೇಯ್ನು ಬಂದು ಕಫ ಇರೋರಿಗೆ ಕೂಡ ತುಂಬ ಉಪಯೋಗ. ಹಾಗೆ ಜ್ವರ ಬಂದಾಗೂ ನಾವು ಕುಡಿಬೋದು. ನೋಡಿ ಪುಡಿ ಆಯಿತು, ಈ ಥರ ಒಂದು ಪುಡಿ ಮಾಡ್ಕೊಳ್ಳಿ. ನೋಡಿ ಪುಡಿ ಮಾಡಿಕೊಂಡೆ, ಎಲ್ಲ ಒಟ್ಟಿಗೆ ಪುಡಿ ಮಾಡ್ಕೊಂಬಿಡಿ. ಬಟ್ ಇದನ್ನು ಸಪ್ರೇಟಾಗಿ ಮಾಡ್ಕೋಬೇಕು, ಯಾಕಂದರೆ ಫಸ್ಟು ಮೆಣಸು ಹಾಕಿ ಆಮೇಲೆ ಈ ಮೆಣಸು ಮತ್ತು ಇವೆಲ್ಲ ಹಾಕಿ ನೆಕ್ಸ್ಟು ಈ ಶುಂಠಿ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಇದು ಮಾಡ್ಕೋಬೇಕು, ಹೆಚ್ಕೋಬೇಕು. ಇದು ಹೇಳಿದೆ ನಾನು ಎಷ್ಟು ಹಾಕಬೇಕು ಅಂದರೆ ಒಂದು 12ರಿಂದ 13 ಎಸ್ಲು, ಸಣ್ಣದು ಎಸ್ಲು ಬರುತ್ತಲ್ಲ ಅದು ಬಿಡಿಸಿರೋದು, ಎರಡೂ ಕೂಡ ಚೆನ್ನಾಗೆ ಹೆಚ್ಕೋಬೇಕು. ನಿಜವಾಗಲೂ ಇದನ್ನು ಟ್ರೈ ಮಾಡಿ ನೋಡಿ ಮನೇಲೆ,
ಇವಾಗ ಟ್ಯಾಬ್ಲೆಟ್ಸು ಅದು ಇದೊಂದು ತೊಗೊಂಡು ಸೈಡ್ ಎಫೆಕ್ಟ್ ಮಾಡಿಸ್ಕೊಳ್ಳೋಕ್ಕಿಂತ ಇದನ್ನು ಮನೇಲೇ ಮಾಡ್ಕೊಂಡು ನೋಡಿ ಎಷ್ಟು ಉಪಯೋಗ ಇದೆ ಅಂತ. ಆಗಿದೆ. ನೆಕ್ಸ್ಟು ನೀವಿನ್ನು ಪಾಲಕ್ ಸೊಪ್ಪನ್ನ ಕಟ್ ಮಾಡೋದ್ರೂ ಹಾಕೋಬೋದು ಈ ಸೊಪ್ಪುಗಳನ್ನ, ಅಥವಾ ಸ್ವಲ್ಪ ಒಂಚೂರು ಇದನ್ನು ನೀವು ಇದು ಮಾಡ್ಕೋಬೋದು, ಮೂರು ಕೂಡ ಸ್ವಲ್ಪ ಜಜ್ಕೋಬೋದು. ಯಾಕೆ ಅಂದರೆ ಇಷ್ಟು ನೀಟಾಗಿ ರಸ ಬಿಟ್ಕೊಳುತ್ತೆ ಜಜ್ಜಿ ಹಾಕೋದ್ರಿಂದ. ಕಟ್ ಮಾಡೋ ಹಾಕ್ತಾರೆ. ಸೊ ಈಗ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡಬೇಕು ಮನೇಲಿ ಅಂತ ನಾನು ತಿಳಿಸ್ಕೊಡ್ತೇನೆ. 1 ಲೀಟ್ರ್ ನೀರು ಬೇಕಾಗುತ್ತೆ. 1 ಲೀಟ್ರ್ ನೀರಿಗೆ ಅದು 700ರಿಂದ 650 ml ಇಂದ 700 ml ಬರೋವಷ್ಟು ನೀವು ಅದನ್ನು ಕುದಿಸ್ಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಫಸ್ಟು ಈ ನೀರಿಗೆ ಏನು ಹಾಕ್ಬೇಕಪ್ಪ ಅಂದರೆ, ಫಸ್ಟು ಬಂದುಬಿಟ್ಟು ನೀವು ಮೆಣಸು, ಜೀರಿಗೆ ಎಲ್ಲ ಏನು ಪುಡಿ ಮಾಡ್ಕೊಂಡಿರ್ತೀರ ಅದನ್ನು ಹಾಕಬೇಕು. ಚಕ್ಕೆ, ಲವಂಗ ಈ 4 ಕೂಡ ಫಸ್ಟ್ ಹಾಕಬೇಕು. ಇದು ಸ್ವಲ್ಪ ಹೊತ್ತು ಬಿಸಿ ಆದಮೇಲೆ ಆಮೇಲೆ ಬಂದು ನೀವು ಶುಂಠಿ ಮತ್ತು ಬೆಳ್ಳುಳ್ಳಿ ಇದು ಏನು ಮಾಡ್ಕೊಂಡಿದ್ದೀವೋ ಅದನ್ನು ಹಾಕಬೇಕು. ಸ್ವಲ್ಪ ಬಿಸಿ ಆದ ತಕ್ಷಣ ನೀವು ಶುಂಠಿ ಮತ್ತು ಬೆಳ್ಳುಳ್ಳಿದು ಏನು ಇದು ಮಾಡ್ಕೊಂಡಿರ್ತೀರ ಅದನ್ನು ಹಾಕೋಬೇಕು. ಹಾಗೆ ತುಳಸಿ, ಪಾಲಕು, ಪುದೀನ ಈ 3 ಕೂಡ ಹಾಕೊಳ್ಳಿ. ಒಳ್ಳೆ ಸ್ಮೆಲ್ ಬರ್ತಾ ಇದೆ ಆ್ಯಕ್ಚುಲಿ. ಇದಕ್ಕೆ ನೀವು ಉಪ್ಪು ಕೂಡ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಕಲ್ಲುಪ್ಪನ್ನ ಹಾಕೋಬೇಕು. ಕೊನೆಯಲ್ಲಿ ನೀವೇನು ಮಾಡಬೇಕಂದ್ರೆ, ಇದು ಇನ್ನೇನು ಸ್ವಲ್ಪ ತಿಳಿಸೋವಂಥ ಒಂದು ಟೈಮಲ್ಲಿ ನೀವು ಸ್ವಲ್ಪ ಅರಿಶಿನ ಹೇಳಿದ್ನಲ್ಲ, 1 ಅಥವಾ 2 ಚಿಟಿಕೆ ಅರಿಶಿನ ಹಾಕೋಬೋದು. ಹಿಪ್ಲಿ ಹೇಳಿದೆ, ಹಿಪ್ಲಿ ನೀವು ಒಂದು 1/4 ಸ್ಪೂನಷ್ಟು ಹಿಪ್ಲಿ ಹಾಕಬೇಕು, ಜಾಸ್ತಿ ಹಾಕಬಾರ್ದು, ಬರೀ 1/4 ಸ್ಪೂನ್ ಅಷ್ಟೇ ಇರಬೇಕು. ಹಿಪ್ಲಿ ನೀವು ಪುಡಿ ಮಾಡ್ಕೋಬೋದು, ಅಥವಾ ಡೈರೆಕ್ಟಾಗಿ ನೀವೇನೋ ಹಿಪ್ಲಿ ತಂದರೆ 1 ಅಥವಾ 2 ಮಾತ್ರ ಹಾಕಿ. 1 ಅಥವಾ 2 ಕಡ್ಡಿಯಷ್ಟು ಹಿಪ್ಲಿ ಹಾಕಿ. ನೋಡಿ ಸ್ವಲ್ಪ ಇದಾಗ್ತಾ ಇದೆ, ಕುದೀತಾ ಇದೆ. ಹಾಗೆ ಕುದಿಸಿ ಇದನ್ನು ಒಂದು 10 ನಿಮಿಷ ಕುದಿಸ್ಬೇಕು. ಅಂದರೆ ಒಂದು 750 ml 700 ml ಅಥವಾ 650 ml ಬಂದು ತೊಂದರೆ ಇಲ್ಲ. ನಿಜವಾಗ್ಲೂ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. 1 ಅಥವಾ 2 ಚಿಟಿಕೆಯಷ್ಟು ಅರಿಶಿನ ಹಾಕಬೇಕು, ಟರ್ಮರಿಕ್ ಪೌಡರು. ಕೊನೆಯದಾಗಿ ಉಪ್ಪು ಬೇಕು, ಸಾಲ್ಟು, ಕಲ್ಲುಪ್ಪು ಬೇಕಾಗುತ್ತೆ. ಕಲ್ಲುಪ್ಪು ಎಷ್ಟು ಬೇಕು ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನಿಂದ 1 ಸ್ಪೂನ್ವರೆಗೂ. ನೋಡಿ, ಇಂಗ್ಲಾರ್ದನ್ನು ಹಾಕಿದ್ದೀವಿ. ಇಂಗ್ಲಾರ್ದನ್ನು ಹಾಕೋದ್ರಿಂದ ಏನೇನಪ್ಪ ಉಪಯೋಗ ಅಂದರೆ, ಯಾರಿಗೆ ಇಂಗ್ಲಾರ್ದನ್ನು ಈ ಥರ ಹಾಕಿ ಬಳಸ್ತಾರೋ ಉಪ್ಪಲ್ಲಿ, ಅವ್ರಿಗೆ ಜಾಂಡೀಸ್ ಕಾಯಿಲೆ ಬರೋಲ್ಲ, ಲಿವರ್ದು ತೊಂದರೆಗಳು ಬರೋಲ್ಲ. ಸೊ ಅದಕ್ಕೆ ಇದನ್ನು ಇಂಗ್ಲಾರ್ದನ್ನು ಯಾವಾಗಲೂ ಉಪ್ಪಲ್ಲೇ ಹಾಕಿರ್ತೀವಿ. ವೀಕ್ಷಕರೇ, 600ರಿಂದ 650 ml ಅಥವಾ 700 ml ಅಷ್ಟು ಬಂದಿದೆ. ಕುದ್ದು ಇಷ್ಟು ಬಂದಾಗ ನೀವು ತಗೋಬೇಕಾಗುತ್ತೆ ಇದನ್ನು ಕೆಲವರು ಡೌಟ್ ಕೇಳ್ತಾರೆ, ಮಕ್ಕಳು ಕೊಡ್ಬೋದು ಅಂತ. ಮಕ್ಕಳು ಕೊಡಬೇಕು ಅಂದರೆ ಜಸ್ಟ್ ಒಂದು 15 to 20 ml ಅಷ್ಟೇ ಮಾತ್ರ ಕೊಡಿ ಚಿಕ್ಕ ಮಕ್ಕಳಿಗೆ. ಸ್ವಲ್ಪ ದೊಡ್ಡ ಮಕ್ಕಳಾದರೆ ಅವ್ರಿಗೊಂದು ಅರ್ಧ ಲೋಟ, ಟೀ ಲೋಟದಲ್ಲಿ ಒಂದು ಅರ್ಧ ಲೋಟ ಕೊಡ್ಬೋದು. ಸೋಸ್ಕೋಬೇಕು ಇದನ್ನು. ನೋಡಿ, ಟೀ ಗ್ಲಾಸ್ ಕಾಣ್ತಿದೆಯಲ್ಲ, ಅಷ್ಟೇ ಇರಬೇಕು. ಒಂದು 75 ml ಅಷ್ಟು ಇರಬೇಕು. ಇದನ್ನು ಬೆಳಗ್ಗೆ ಊಟಕ್ಕೆ ಮುಂಚೆ, ಬೆಳಗ್ಗೆ ಎದ್ದ ತಕ್ಷಣ ತೊಗೋಬೇಕಾಗತ್ತೆ. ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ. ಸೊ ಇಷ್ಟೊಂದು ತೊಗೊಂಡ್ರೆ ಸಾಕು. ಜಾಸ್ತಿ ತೊಗೊಂಡ್ರೆ ಏನಾಗುತ್ತಪ್ಪ ಅಂದರೆ ಬಾಡಿ ಓವರ್ ಹೀಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ತುಂಬ ಉಷ್ಣ ಇರೋದ್ರಿಂದ ಆದಷ್ಟು ಕಡಿಮೆ ತೊಗೋಬೇಕು. ಕಷಾಯ ರೆಡಿ ಆಯಿತು, ಕುಡಿತಾ ಇದ್ದೀನಿ. ನಿಜ ತುಂಬ ಚೆನ್ನಾಗಿದೆ. ಕಾಫಿ, ಟೀ ಏನು ಕುಡಿತೀವೋ ಅದ್ರ ಬದಲು ಈ ಥರ ಕಷಾಯ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಥೈರಾಯ್ಡ್ ಸಮಸ್ಯೆ ಇರೋರು, ಮತ್ತು ಯಾರಿಗೆ ಶುಗರ್ ಇರುತ್ತೆ, ಯಾರಿಗೆ ಕೆಮ್ಮು, ಜ್ವರ ಏನು ಹೇಳಿದೆ ಅವ್ರಿಗೆಲ್ಲ ಕೂಡ ಈ ಥರ ಒಂದು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಒಂದು ಉಪಯೋಗ ಆಗುತ್ತೆ. ಮತ್ತು ಆ ರೋಗಗಳು ಬರೋಕ್ಕಿಂತ ಮುಂಚೆನೇ ಈ ಥರ ಕಷಾಯ ಕುಡಿಯೋದ್ರಿಂದ ಅದನ್ನು ತಡೆಗಟ್ಬೋದು. ಹಾಗೆ ಈ ಟೈಮಲ್ಲಿ ಮಳೆಗಾಲ ಬರೋದ್ರಿಂದ, ಮಳೆಗಾಲದಲ್ಲಿ ಈ ಥರ ಕಷಾಯ ಮಾಡೋದ್ರಿಂದ ಬಾಡಿ ತುಂಬ ಹೀಟ್ ಇರುತ್ತೆ. ಸೊ ಬೇಗ ಕಾಯಿಲೆಗಳು ಅಟ್ಯಾಕ್ ಆಗೋಲ್ಲ, ಕೆಮ್ಮು, ನೆಗಡಿ, ಸೀನು ಅಂತ ಬರೋಲ್ಲ, ಜ್ವರ ಕೂಡ ಬರೋಲ್ಲ. ಸೊ ಈ ಟೈಮಲ್ಲಿ ಈ ಥರ ಕಷಾಯ ಮಾಡಿ ಕುಡಿಯೋದು ತುಂಬ ಉತ್ತಮ. ನಿಜ, ದಯವಿಟ್ಟು ಈ ಥರ ಕಷಾಯ ಮಾಡಿ ಕುಡೀರಿ ಮನೆಯಲ್ಲಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತೆ. ಸೊ ಬೇರೆಯವ್ರ ಹತ್ರ ಹೋಗೋದು ನೋಡ್ಕೋಬೋದು. ಹಾಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಹೊಸ ವೀಡಿಯೋಸ್ಗಳನ್ನ ನಾವು ಅಪ್ಲೋಡ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನೋಟಿಫಿಕೇಷನ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ,
ಧನ್ಯವಾದ. Subscribe now and press the bell icon. Never miss an update.